श्री महागणपतये नमः श्री गुरुभ्यो नमः हरिः ओम् ज्योतिष कार्यक्रमक्के निमगेल्ल स्वागत सुस्वागत ನೀಲಾಂಜನ ಸಮಾವಾಸಂ ರವಿಪುತ್ರ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಿಮಗೆಲ್ಲ ಗೊತ್ತು, ಶನಿ ಮಹಾರಾಜರು ಅಂದರೆ ಬೌಂಡ್ರಿ ಇಲ್ಲ, ನಿಮಗೆ ಕೊಡಬೇಕು ಅಂದರೆ ಕೊಡ್ತಾನೆ ಇರ್ತಾರೆ. ನೀವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಎಷ್ಟು ಜನ ತಿಂದ್ರೂ ಖಾಲಿನೇ ಆಗಬಾರ್ದು. ಉಪ್ಪುರಿಗೆ ಮೇಲಿರೋರು ತಿಪ್ಪೆ ಮೇಲೆ, ತಿಪ್ಪೆ ಮೇಲಿರೋರು ಉಪ್ಪುರಿಗೆ ಮೇಲೆ ಅಂತ ಒಂದು ಗಾದೆ ಇದೆ. ಕ್ಲಾಕ್ ನೋಡಿದ್ದೀರಾ, 12 ಗಂಟೆಯಿಂದ 6 ಗಂಟೆಗೆ ಬಂದ್ಬಿಟ್ಟಿರುತ್ತೆ, 6ರಿಂದ 12 ಕೊಟ್ಟೋಗುತ್ತೆ. ನೀವು 6ರಲ್ಲಿ ಇದ್ದೀರಾ, ಕೆಳಗಡೆ ಇದ್ದೀರಾ, ಮೇಲೆ ತಗೊಂಡೋಗೋದು ಶನಿ ಮಹಾತ್ಮ ತುಂಬ ಚೆನ್ನಾಗಿ ಗೊತ್ತು. ಒಂದೇ ಬೇಗ ನಿಮ್ಮನ್ನು ಮೇಲೆ ಕರ್ಕೊಂಡೋಗ್ಬಿಡ್ತಾನೆ. ಅದೇ ನೀವು ತಪ್ಪು ಮಾಡ್ತೀರಾ, ಮೇಲಿಂದ ಕೆಳಗಡೆ ಬಿದ್ದರೆ ಮೂಳೆನೂ ಸಿಗಲ್ಲ. ಹಾಗೆ ಈಗ ಶನಿ ಮಹಾತ್ಮಂದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಶನಿ ಮಹಾರಾಜರು ರಾಹು ನಕ್ಷತ್ರ. ನಿಮಗೆಲ್ಲ ಗೊತ್ತು, ರಾಹು ನಕ್ಷತ್ರ ಅಂದರೆ ಶತಭಿಷ ನಕ್ಷತ್ರದಲ್ಲಿ ಶನಿ ಮಹಾರಾಜರು ಸಂಚಾರ ಆಗ್ತಾರೆ. ಅದರಿಂದ ನಿಮ್ಗೆ ಯಾವ್ಯಾವ ರಾಶಿಯವರಿಗೆ ಒಳ್ಳೆ ರಾಜಯೋಗ ಉಂಟಾಗುತ್ತೆ ಅನ್ನುವಂಥ ವಿಚಾರ ರಾಹು ಭಗವಂತನು ಕೂಡ ನಾನೀಗ ಪ್ರಾರ್ಥನೆ ಮಾಡ್ತೀನಿ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ನೋಡಿ, ರಾಹುನು ನಾನು ಪ್ರಾರ್ಥನೆ ಮಾಡಿದೆ. ರಾಹು, ಕೇತು ಮತ್ತು ಶನಿ ಮಹಾರಾಜರು ಲಿಮಿಟೆಡ್ ಗ್ರಹಗಳಲ್ಲ. ಈ ಮೂರು ರಾಶಿಯವರಿಗೆ ಬಂಪರ್, ಯಾಕೆಂದರೆ 30 ವರ್ಷಗಳ ಬಳಿಕ, ನಿಮಗೆಲ್ಲ ಗೊತ್ತು, ಒಂದು ಸೈಕಲ್ ರಾಶಿಚಕ್ರ 12 ರಾಶಿಚಕ್ರಗಳನ್ನು ಶನಿ ಮಹಾರಾಜರು ಸುತ್ತಬೇಕಾದ್ರೆ 30 ಇಯರ್ಸ್ ಬೇಕು. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಶನಿ ಭಗವಾನರು ಮೂವ್ ಆಗಬೇಕಾದ್ರೆ 2.5 ವರ್ಷ ಬೇಕು. ಅಂತ ಶನಿ ಮಹಾರಾಜರು ಈಗ ಶತಭಿಷ ನಕ್ಷತ್ರಕ್ಕೆ ಸಂಚಾರ ಆಗ್ತಿರೋದು 30 ವರ್ಷಕ್ಕೊಂದ್ಸಲ ನಿಧಾನವಾಗಿ, ಅತ್ಯಂತ ನವಗ್ರಹಗಳಲ್ಲಿ ಅತ್ಯಂತ ನಿಧಾನವಾಗಿ ಸಂಚರಿಸುವ ಗ್ರಹ ಶನಿದೇವರು. ಅದಕ್ಕೆ ಶನೈಶ್ಚರ ಅಂತ ಕರೆಯಲಾಗುತ್ತೆ. ಹಾಗಾದರೆ ಈಗ ನಿಮಗೆ ಯಾರ್ಯಾರಿಗೆ ಬಂಪರ್ ಶತಭಿಷ ನಕ್ಷತ್ರದಲ್ಲಿ, ಶತಭಿಷ ನಕ್ಷತ್ರವನ್ನು ನಕ್ಷತ್ರಗಳಲ್ಲೇ ಅತ್ಯಂತ ದೊಡ್ಡ ನಕ್ಷತ್ರ ಅಂದರೆ ಶತಭಿಷ ನಕ್ಷತ್ರ. ಆ ಶತಭಿಷ ನಕ್ಷತ್ರವನ್ನು ರಾಹು ಆಳ್ತಾನೆ. ಶನಿಯ ನಕ್ಷತ್ರ ಪುಂಜಗಳಲ್ಲಿ ಬದಲಾವಣೆ ಯಾವ ರಾಶಿ ಮೇಲೆ ಪರಿಣಾಮ ಅನ್ನೋದು ಬೀರುತ್ತೆ ಅನ್ನುವಂತಹ ವಿಚಾರ ನಾನೀಗ ತಿಳಿಸ್ತಾ ಹೋಗ್ತೀನಿ. ಮಿಥುನ ರಾಶಿ, ರಾಶಿಚಕ್ರದಲ್ಲಿ 3ನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಷ್ಟು ದಿವಸ ಅಷ್ಟಮ ಶನಿ ಕಷ್ಟವನ್ನು ಅನುಭವಿಸ್ಬಿಟ್ಟಿದ್ದೀರಾ. ಗುರುಜಿ, ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ, ವೆಯ್ಟ್ ಮಾಡಿ, ಮಾರ್ಚ್ 15, 2023 ಮಿಥುನ ರಾಶಿಯವರಿಗೆ ಒಳ್ಳೇದಾಗುತ್ತೆ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನು ಮರಿಬೇಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಮರೆಯೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಮಿಥುನ ರಾಶಿಯವರಿಗೆ ವರದಾನಕ್ಕಿಂತ ಇದು ಕಡಿಮೆ ಅಲ್ಲ, ಶುಭ ಮತ್ತು ಫಲದಾಯಕವಾಗಿರುತ್ತೆ. ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಉತ್ತಮ ಲಾಭವನ್ನು ನೀವು ಪಡಿತೀರಿ. ಯಾರ್ಯಾರು ವ್ಯಾಪಾರಸ್ಥರಿರ್ಬೋದು, ಯಾರ ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಚಿಕ್ಕ ಪುಟ್ಟ ವ್ಯಾಪಾರಗಳು ಮಾಡೋರು ಇರ್ಬೋದು, ಎಲ್ಲರಿಗೂ ಕೂಡ ಒಳ್ಳೆ ಅದೃಷ್ಟ ಅನ್ನುವಂಥದ್ದು ಕುಲಾಯಿಸುತ್ತೆ ಮಿಥುನ ರಾಶಿಯವರಿಗೆ. ಅಪೂರ್ಣ ಕೆಲಸಗಳು, ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರ್ತೀರಾ, ಮನೆ ಕಂಪ್ಲೀಟ್ ಆಗಲ್ಲ. ಫ್ಯಾಕ್ಟ್ರಿ ಓಪನ್ ಮಾಡಬೇಕು ಅಂದ್ಕೊಂಡಿರ್ತೀರಾ, ಫ್ಯಾಕ್ಟ್ರಿ ಓಪನ್ ಮಾಡೋಕ್ಕಾಗ್ತಿರಲ್ಲ. ಹೋಟ್ಲ್ ಮಾಡಬೇಕು ಅಂದ್ಕೊಂಡಿರ್ತೀರಾ, ಅದು ಅರ್ಧಂಬರ್ಧ ಆಗಿರುತ್ತೆ. ಇವೆಲ್ಲ ಅಪೂರ್ಣ ಕೆಲಸಗಳು ಪೂರ್ಣ ಆಗೋಗ್ಬಿಡುತ್ತೆ, ಕಂಪ್ಲೀಟ್ ಆಗಿಬಿಡುತ್ತೆ. ಧಾರ್ಮಿಕ ಕಾರ್ಯಗಳಲ್ಲಿ ನೀವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತೀರಾ, ಉದ್ಯೋಗದಲ್ಲಿ ಒಳ್ಳೆಯ ಸುದ್ದಿಯನ್ನು ಕೇಳ್ತೀರಾ. ಒಳ್ಳೆಯ ಸುದ್ದಿ ಅಂದಾಗ ನಿಮಗೆ ಅರ್ಥ ಆಗುತ್ತೆ ಪ್ರಮೋಷನ್, ಇನ್ಕ್ರಿಮೆಂಟ್ ಇವೆಲ್ಲ. ನಿಮ್ಮ ಕೆಲಸಗಳಲ್ಲಿ ನಿಮ್ಮನ್ನು ಪ್ರಶಂಸಿಸ್ತಾರೆ, ಕೆಲವರು ವಿದೇಶಕ್ಕೂ ಹೋಗ್ತೀರಾ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ. ಯಾರು ಫಾರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್, ಯಾಕೆಂದರೆ ಶನಿ ಮಹಾರಾಜರು ನಿಮಗೆ ಭಾಗ್ಯ ಸ್ಥಾನದಲ್ಲಿ ಸಂಚಾರ ಆಗ್ತಿರೋದ್ರಿಂದ ವಿದೇಶದಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡುವಂಥವ್ರು, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೆ ಒಳ್ಳೆ ಲಾಭ ಆಗುತ್ತೆ. ಆರ್ಥಿಕ ಬೆಳವಣಿಗೆ ಅನ್ನೋಂಥದ್ದು ಗ್ರಾಫ್ ಮೇಲಕ್ಕೆ ಹೋಗ್ತಾ ಇರುತ್ತೆ. ಆದಾಯ ಅನ್ನೋದು ನಿಮ್ಮದು ಹೆಚ್ಚಾಗುತ್ತೆ. ಅದಕ್ಕೆ ಶನಿ ಭಗವಾನರನ್ನು ಹೆಚ್ಚೆಚ್ಚು ಪ್ರಾರ್ಥನೆ ಮಾಡಿ, ರಾಹು ಭಗವಾನನ್ನು ಕೂಡ ಪ್ರಾರ್ಥನೆ ಮಾಡಿ. ಇನ್ನು ರಾಶಿಚಕ್ರದಲ್ಲಿ 5ನೇ ರಾಶಿ ಸಿಂಹರಾಶಿ. ಸಿಂಹರಾಶಿಗೆ 7ನೇ ಮನೆಯಲ್ಲಿ ಶನಿ ಮಹಾರಾಜರು ಸಂಚಾರ.
ಶನಿ, ಅದು ಶನಿ ತನ್ನ ಮಿತ್ರ ಕ್ಷೇತ್ರ, ಮಿತ್ರ ನಕ್ಷತ್ರ ಶತಭಿಷ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ವೈವಾಹಿಕ ಜೀವನ, ಏಳನೇ ಮನೆ ಅಂದರೆ ವೈವಾಹಿಕ ಜೀವನ ಅಥವಾ ಪಾಲುದಾರಿಕೆ, ಇದರೆಲ್ಲ ಉತ್ತಮ ಯಶಸ್ಸನ್ನು ನೀವು ಪಡಿತೀರಾ. ವಿವಾಹ ಜೀವನ ತುಂಬ ಚೆನ್ನಾಗಿರುತ್ತೆ, ವ್ಯವಹಾರದಲ್ಲಿ ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ತೀರಾ, ನಿಮಗೆ ಅಧಿಕ ಲಾಭ ಗಳಿಸ್ತೀರಾ, ಹಠಾತ್ ಆರ್ಥಿಕ ಲಾಭವಾಗ್ಬಿಡುತ್ತೆ, ಸಡನ್ನಾಗಿ ಫೈನಾನ್ಷಿಯಲಿ ಗ್ರೋತ್ ಆಗ್ಬಿಡ್ತೀರಾ, ನಿಮ್ಮ ಪೂರ್ವಿಕರ ಆಸ್ತಿಯಲ್ಲಿ ಪಾಲು ಪಡಿತೀರಾ, ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತೆ. ವ್ಯಾಪಾರದಲ್ಲಿ ಹೂಡಿಕೆ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಆ ವ್ಯವಹಾರಗಳು ವೇಗವಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ವೆಸ್ಟ್ಮೆಂಟ್, ಶೇರ್, ಇದರಲ್ಲೆಲ್ಲ ಒಳ್ಳೆ ಲಾಭ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿಯವರು ಕೇಳ್ತಾನೆ ಇರ್ತಾರೆ, ಗುರುಜಿ ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ, ಯಾವಾಗ ಒಳ್ಳೇದಾಗುತ್ತೆ, ಶನಿ ಮಹಾತ್ಮ ನನಗೆ ಯಾವಾಗ ಒಳ್ಳೇದು ಮಾಡ್ತಾನೆ ಅಂತ. ಯಾಕಂದರೆ ಶನಿ ಮಹಾತ್ಮ ಮಕರ ರಾಶಿ ಅಧಿಪತಿ, ಕುಂಭ ರಾಶಿ ಅಧಿಪತಿ, ಸ್ವಂತ ರಾಶಿ ಅಧಿಪತಿ, ಸ್ವಂತ ಮನೇನ ಕೆಡಿಸ್ತಾನ ಇಲ್ಲ, ಮನೇನ ರಿನೋವೇಷನ್ ಮಾಡ್ತಾನೆ. ಮನೆ ಕೆಟ್ಟೋಗಿರೋ ಮನೆ, ನಿಮ್ಮ ಮನೆ ಹಳೇದಾಗ್ಬಿಟ್ಟಿದ್ರೆ ನೀವೇನು ಮಾಡ್ತೀರಾ, ಅದನ್ನೆಲ್ಲ ಸರಿ ಮಾಡ್ತೀರಾ. ಹಾಗೆ ನಿಮ್ಮಲ್ಲಿ ಏನೇನು ವೀಕ್ನೆಸ್ ಇದೆ, ನಿಮ್ಮಲ್ಲಿ ಏನೇನು ಪರಿವರ್ತನೆ ಮಾಡ್ಕೋಬೇಕು ಅದೆಲ್ಲ ನೀವು ಪರಿವರ್ತನೆ ಮಾಡ್ಕೋಬೇಕು. ಈ ಸಮಯದಲ್ಲಿ ಸರಿಯಾಗಿ ನಿರ್ಧಾರಗಳು ಮಾಡ್ಕೋ, ದೊಡ್ಡ ದೊಡ್ಡ ನಿರ್ಧಾರಗಳು. ಆದರೆ ಇವಾಗ ಮಕರ ರಾಶಿಯಿಂದ ಮಕರ ರಾಶಿಯವ್ರಿಗೆ ಒಳ್ಳೇದಾಗುತ್ತೆ, ಈಗ ರಾಜಯೋಗ ಉಂಟಾಗುತ್ತೆ. ಹೇಗೆ, ನಿಮಗೆ ತುಂಬ ಶುಭ ಮತ್ತು ಲಾಭದಾಯಕವಾಗುತ್ತೆ, ಹಠಾತ್ ಹಣಕಾಸಿನ ಲಾಭ ಉಂಟಾಗುತ್ತೆ, ಉತ್ತಮ ಅವಕಾಶಗಳನ್ನ ಪಡಿತೀರಾ, ಉತ್ತಮ ಉದ್ಯೋಗ ಅವಕಾಶಗಳು, ಗುರುಜಿನ ಕೆಲಸ ಸಿಗ್ತಾ ಇಲ್ಲ ಕೆಲಸ ಸಿಗುತ್ತಾ, ಸಿಗುತ್ತೆ. ಆರ್ಥಿಕ ಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತೆ. ನ್ಯಾಯಾಲಯದಲ್ಲಿ ಏನಾದರೂ ಕೋರ್ಟ್ ಕೇಸ್ಗಳಿದ್ರೆ ಅದು ನಿಮ್ಮ ಪರವಾಗಿ ಆಗುತ್ತೆ. ಯಶಸ್ಸನ್ನ ಎಲ್ಲ ವಿಚಾರದಲ್ಲೂ ನೀವು ಯಶಸ್ಸನ್ನ ಪಡೆದೇ ಪಡಿತೀರಾ. ಅದಕ್ಕೀಗೆ ನಾನು ಯಾವ ರಾಶಿ ಹೇಳಿದೆ, ಮಿಥುನ ರಾಶಿ, ಸಿಂಹ ರಾಶಿ, ಆಮೇಲೆ ಮಕರ ರಾಶಿ, ಒಟ್ಟು ಈ ಮೂರು ರಾಶಿಯವರಿಗೆ ಶನಿಬಲ, ಶನಿ ಮಹಾತ್ಮನಿಂದ ನಿಮಗೆ ಬಂಪರ್. ಬರೀ ಶನಿ ಮಹಾತ್ಮ ಅಲ್ಲ, ಅದರ ಜೊತೆಗೆ ರಾಹು, ರಾಹು ಕೊಟ್ಟರೆ ಏನು, ರಾಹು ಬಾಯಿ ನೋಡಿ ಎಷ್ಟು ದೊಡ್ಡದು, ರಾಹು ಕೊಟ್ಟರೆ ಹೆಚ್ಚಾಗಿ ಕೊಟ್ಬಿಡ್ತಾನೆ, ನೀವು ಮರೆಯೋಕ್ಕೆ ಆಗಲ್ಲ. ಅದಕ್ಕೆ ಅಷ್ಟೊಂದು ಫಲಗಳನ್ನು ಕೊಡುವಂತಹ ಶಕ್ತಿ ಇರುವಂಥವ್ರು ರಾಹು, ಶನಿ ಭಗವಂತರು. ಗುರು ಇವರೆಲ್ಲನೂ ಒಂದು ಲಿಮಿಟೆಡ್ ಆಗಿ ಕೊಡ್ತಾರೆ, ಗುರು ಶುಕ್ರ ಇವರೆಲ್ಲ ಒಂದು ಲಿಮಿಟ್. ಇವ್ರು ನಿಮ್ಗೆ ಕೊಡಬೇಕು ಅಂದರೆ ಮನಸ್ಸು ಮಾಡಿದ್ರೆ ಅವ್ರು ಏನು ಬೇಕಾದ್ರೂ ನಿಮಗೆ ಮಾಡ್ಬೋದು. ಅಂತಹ ಶಕ್ತಿ ಇರುವಂಥವ್ರು ರಾಹು ಭಗವಾನರು. ಅದಕ್ಕೆ ಇನ್ನೊಂದ್ಸಲ ರಾಹು ಭಗವಂತ ಪ್ರಾರ್ಥನೆ ಮಾಡ್ತೀನಿ. ಅರ್ಥಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ರಾಹುನನ್ನು ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲ ಒಳ್ಳೇದಾಗಲಿ, ಶನಿ ಮಹಾತ್ಮನಿಗೂ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರ ಮನೋ ಇಚ್ಛೆಗಳೆಲ್ಲ ಪೂರ್ಣ ಆಗಲಿ, ನೀವೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಾಗಲಿ ಅನ್ನೋಂಥದ್ದು ನನ್ನ ಆಸೆ. ಸುಖ ಸಂತೋಷ ಆನಂದ ನಿಮಗೆ ತುಂಬಿರಲಿ ಅಂತೇಳಿ ಆ ಇಬ್ಬರು ರಾಹು ಮತ್ತು ಶನಿ ಭಗವಾನನ ಪ್ರಾರ್ಥನೆ ಮಾಡ್ತಾ ಇಡೀ ಸೃಷ್ಟಿಕರ್ತ ಲೋಕಕರ್ತ ಆಲ್ಮೈಟಿ ಅಥಾರಿಟಿ ಪರಂಪಿತ ಪರಮಾತ್ಮ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲ ಒಳ್ಳೆಯದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.